Oh,
ಮಾಡಿದ್ದು ಯಾರು ಎಂಬುದಾಗಿ ಯೋಚಿಸುವ ಅಗತ್ಯವಿಲ್ಲ. ಮುಂದಿನ ಉದರದಲ್ಲಿ ಹುಟ್ಟುವಂತ
ಮಗು ದುರ ಧೀರ ಸಮರ್ಥನಾಗಿರಬೇಕು, ತ್ರಿಭುವನದಲ್ಲೇ ವಿಭವವಾಗಿ ಬೆಳಿಬೇಕು. ಅಂತಹ ಪುತ್ರ ರತ್ನವೊಂದು ಪಂಡವದರದಿಂದಲೇ ಹುಟ್ಟುವ ಹಾಗೆ ಅನುಗ್ರಹಿಸು ದೇವ. ಅಸ್ತು, ಧನ್ಯವಾದ. ಆದರೆ ನೀ ತಪಸ್ಸಿಗಾಗಿ ಆಯ್ದುಕೊಂಡಂತಹ ಪ್ರದೇಶ ಉಪಾಶ್ರಕರೆ ಎನ್ನುವಂತಹ ಮುನಿಯ ತಪೋಭೂಮಿ. ಮಗಳೇ, ಮಹಿಷಿಯ ರೂಪದಿಂದ ನೀ ತಪಸ್ಸನ್ನು ಆಚರಿಸಿದ್ದರಿಂದಲೇ ನಿನ್ನ ತಪದ ಪ್ರಭಾವದಿಂದ ಅವನ ತಪೋಭಂಗವಾಗಿ ಕೋಪಗೊಂಡಂತ ಆತ ಮೂರು ಮೂರ್ತಿಗಳಿಂದಲೂ ಪರಿಹರಲು ಅಸಾಧ್ಯವಾದಂತಹ ಶಾಪವಾಕ್ಯಗಳನ್ನಾಡಿದ. ಯಾವ ದೇಶವನ್ನು ಧರಿಸಿ ನೀ ಸಂಕಲ್ಪ ಸಾಧನೆಗಾಗಿ ತೊಡಗಿಸಿಕೊಂಡಿದ್ದೀಯೋ ಅದೇ ರೂಪದ ಮಗ ಹುಟ್ಟಲಿ. ಅಂದರೆ ನಿನ್ನ ಮಗದಲ್ಲಿ ನಿನ್ನ ಗರ್ಭದಲ್ಲಿ ಹುಟ್ಟುವಂತಹ ಮಗು ಮಿರಿಯೋ
ದೂತನ ಮೂಲಕ ಕಳುಹಿಸಿಕೊಡುತ್ತೇನೆ. Thank you.
ಕೊಟ್ಟದ್ದಾಗಿ ಓರೆಯನ್ನು ವಾಚಿಸಿದರೆ ಮಸೂರಪುರ ಮಾತೆಯಾದಂತಹ ವಿಜಯದೇವಿ ನನ್ನ ಮಗಳು ಪ್ರಾಯ ಪ್ರಬುದ್ಧನಾಗಿದ್ದಾನೆ, ಆಕೆಗೆ ಮದುವೆ ಮಾಡಬೇಕು, ಹೀಗೆ ನಿರ್ಣಯಿಸಿದವಳಿದ್ದೇನೆ. ಸೂರ್ಯನಿಗೆ ಪ್ರತಿ ಸೂರ್ಯನಂತೆ ಮಧುಮಗಳಲ್ಲಿ ರಂಜಿಸುತ್ತಾಗಿರುವಂತಹ ಚಿನ್ನಾಲಿ, ನೀನೇ ನನ್ನ ಮಗಳಿಗೆ ತಕ್ಕವರ. ಬರುವ ಸಪ್ತಮಿಯ ದಿವಸ ಇಬ್ಬನಿಗ ಸಹಿತನಾಗಿ ಬರಬೇಕು. ಜೊತೆಯಲ್ಲಿ ಪುರೋಹಿತನನ್ನಡಗೂಡಿಕೊಂಡು ಬಂದು ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡಬೇಕು. ಬಹಳಷ್ಟು ಸಂತೋಷಗೊಂಡಂತೆ ಈ ಉದ್ಗಾರ ಯಾಕೆ ಹೇಳಿ, ಮದುವೆಯಾಗುತ್ತೇನೆ ಎನ್ನುವಂತಹ ಕಾರಣಕ್ಕಾಗಿ ಖಂಡಿತ ಅಲ್ವೇ ಅಲ್ಲ, ಈ ಜನ್ಮಾಲಿ ಹೆಣ್ಣು ಕೊಡುವುದಕ್ಕಾಗಿ ತಾಮಂದು ತಾಮಂದು ಎನ್ನುವ ಹಾಗೆ ಅದೆಷ್ಟು ಮಂದಿ ಇದ್ದಾರೆ ಹೇಳಿ. ಹಾಗಂತ ಎಲ್ಲರನ್ನು ಒಳ್ಳೆಯಾಗಬೇಕಾಗತ್ತದ? ಖಂಡಿತ ಅಸಾಧ್ಯವಿಲ್ಲ. ನನ್ನ ಕನಸಿಗೆ ಹೆಣ್ಣಾಗಬೇಕು, ಅದು ಇವಲೇ ಎನ್ನುವ ಹಾಗೆ ತೀರ್ಮಾನಿಸಿದ್ದೇನೆ. ಅಲ್ಲಿ ಇರುವುದರ ಬಗ್ಗೆ ನಾನು ಯೋಚಿಸು. ಅವರೇನು ಸೋಮಾಟ ಹೇಳಿ ಈಕೆಯನ್ನು ಒಡಿಸುವುದರಿಂದ ಅವರೆಲ್ಲರೂ ನಮ್ಮವರಾಗುವುದಿಲ್ಲ. ಆಮೇಲೆ ಮುಂದಿನ ಯೋಚನೆ, ಬಾಸಿಂಗವನ್ನು ಬಿಡಿದು ನಮ್ಮವರನ್ನು ಸೇರಿಸಿಕೊಂಡು ಹೋಗಬೇಕಾಗಿದೆ. ಒಂದು ಗಳಿಗೆ ಪುರುಸತ್ತಿಲ್ಲ, ನಾನೀಗ ಒಂದು ಮದ್ವೆ ಹೋಗಿ ಬಂದ. ಹೌದೌದು, ಅದು ನಮ್ಮ ಮನೆ ಹತ್ತಿರ. ಹೌದೌದು, ಮಂಗಳ ಗೌರಿ ಮದ್ವೆ. ಅದು ಮುಗಿಲಿಕ್ಕೆ ಆಮೇಲೆ ಮನೆಗೆ ಬಂದೆ, ಸ್ನಾನ ಮಾಡ್ಬೇಕಲ್ಲ, ಪಡಪನ ಸಿಕ್ಕಿಸಿ ಬಾವಿ ಗಿಳಿಸಿದೆ. ನೀರು ಮೇಲೆ ಎಳೆಯುವಾಗ ಪಡಪನ ಜಾರಿ ಬಾವಿಯಲ್ಲಿ. ಮತ್ತೆಂತ ಮಾಡ್ರಿ, ಹೆಂಡತಿ ಹತ್ರ ಹೇಳಿದ್ರೆ ನೀನು ಹಗ್ಗ ಹಿಡಿದು ನಾನು ಬಾವಿ ಗಿಳಿದು ಕೊಡಪನ ತರ್ತೇನೆ. ಹಗ್ಗ ಹಿಡಿದು ನಾನು ಬಾವಿ ಗಿಳಿದೆ ಕೊಡಪನ ಸಿಕ್ಕಿಸಿ ಹಗ್ಗದಲ್ಲಿ ನೇತಾಡಿಕೊಂಡು ಮೇಲೆ ಬರ್ತೇನೆ. ಅದು ನಿನ್ನ ಜನ ಜನ ಬಂದ್ರೆ ನಮಸ್ಕಾರ. ಎಂತ ಒಳ್ಳೇದು ಸ್ವಾಮಿ, ನಮಸ್ಕಾರ. ಹೌದು, ನೀನು ಬೇರೆ ಜೊತೆ ಬಿಡುದಲ್ಲ, ನನ್ನನ್ನು ಕೊಲ್ತಿದ್ರು ನಿನ್ನ ನಮಸ್ಕಾರ. ನಮಸ್ಕಾರ ತಕ್ಷಣ ಅವ್ರ ಹಗ್ಗ ಬಿಟ್ಟು ನಮಸ್ಕಾರ ಅಂದ್ರು. ಬಾವಿಯಲ್ಲಿ ಬಿಟ್ಟದಲ್ಲ ಸಾಹಿತ್ಯ ಮಾಡಿ ಮತ್ತೆ ಹೇಗೋ ನಿನ್ನ ಜನ ಎಲ್ಲ ಸೇರಿ ನನ್ನನ್ನು ಎಷ್ಟೋ ಪವಿತ್ರ ಪರಮ ಪವಿತ್ರ. ಇದು ಹೇಗೆ ಬಂದೆ, ಏನ್ ವಿಷಯ ಸ್ವಾಮಿ? ನಿನ್ನ ವಿಷಯ ಏನು ಗೊತ್ತಾಗುತ್ತೆ? ಯಾರಿಗೆ ನಿಮ್ಮನ್ನು ಮದುವೆ ಅಮ್ಮ
ಇಲ್ಲಿಯ ಮಹಾರಾಣಿ ನಿಮ್ಮ ಸಮ್ಮುಖದಲ್ಲಿ ಇನ್ನೇನು ಮಾಡ್ತಾರೆ? ನನ್ನ ಸಮ್ಮುಖದಲ್ಲಿ ಅದು ಮಾಡ್ತಾರೆ, ಅದಕ್ಕಂತಲೇ ನನ್ನ ಕರ್ಕೊಂಡು ಬಂದಿದ್ದಾರೆ. ಅದರ ಕಾರ್ಯಕ್ರಮದ ಮುಂದಿನ ಮೊದಲ ಈಗಿನ ಹುಡುಗಿಯರಿಗೆಲ್ಲ ಚೀಲ ಹುಡುಗಿ ಗೊತ್ತಿಲ್ಲ. ಏನು ಮಾಡಿದ್ದೀರಾ? ಆದ್ರೆ ಶೃಂಗೇರಿಯಿಂದ ಕರ್ಕೊಂಡು ಬನ್ನಿ, ಮುಂದೆ ಅಂತ ಶೃಂಗೇರಿ ಕರ್ಕೊಂಡು ಬನ್ನಿ. ಹುಡುಗಿಯನ್ನು ಹೋಗಿ ಹುಡುಗಿಯನ್ನು ಸರಿಯಾಗಿ ನೋಡಿ, ಎಂತಹ ಸೌಂದರ್ಯ ಸರ್! ಈಕೆಯನ್ನು ಹೊಗಲಿಕ್ಕೆ ನಮ್ಮಿಂದ ಬಿಡಿ ಅಲ್ಲ, ಭೂಮಿಯನ್ನು ಹೊತ್ತ ಸಾವಿರ ನಾಲಿಗೆ. ಅದು ನಿಮ್ಮ ಮಾವ ಆದಿಶೇಷ, ಅವನಿಂದಲೂ ಸಾಧ್ಯವಿಲ್ಲ ಸ್ವಾಮಿ. ಹೆಚ್ಚೆತ್ತು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆದ್ದು ಬಂದಂತಹ ನಾಗಕಣ್ಣಿಕೆ. ನಾಗಕಣ್ಣಿಕೆ ಈಗ ಮುಗಿದಿಲ್ಲ ಅಂತ, ಅದು ಅಲ್ಲಿ ಮುಗಿದನು. ಹುಡುಗಿ ಒಪ್ಪಿಗೆ, ನಿಮಗೆ ಒಪ್ಪಿಗೆ, ಅದು ಹುಡುಗಿ ಮಾಡ್ತೀರ ಅಮ್ಮ? ನಿಮಗೆ ಈ ಹುಡುಗ ಆದಿತ ಸಂಸ್ಕಾರ, ಶವ ಸಂಸ್ಕಾರ ಈಗಾಗುವುದಲ್ಲ. Thank you.
ಅರ್ಶನ ಹಿರಿಯರೇ, ಏನು ಮದುವೆ ಅಂತಂದು
ಮದುವೆ ಅಂತಂದು ಎನ್ನ ಪುರುಷ ಕೋಲ್ಕೊಳ್ಳೆ ಇಪ್ಪು ಮಾಂತ ಆಶೀರ್ವಾದ ಅಂಪು ನೀನು ನಿನ್ನೆ ಹೆಂಡತಿಯಲ್ಲಿ ಮಾತಾಡ ಮಾರೆ, ಅದು ನಾನೇ ಇಲ್ಲ ಮಾತು ಇನ್ನು ಮುಗಿಲಿಲ್ವ ಕೈ ಮುಗಿದ ಗುರು ಹಿರಿಯರೇ ಗುರು ಹಿರಿಯರಿ ಬಂಧು ಬಾಂಧವರಿ ಬಂಧು ಬಾಂಧವರಿ ಅಧಿಕ ಮಾಸ ಯಾರಲ್ಲಿ ಅಲ್ಲ ತುಂಬಾ ಬಂದಿದ್ದಾರಲ್ಲ ಸಭಿಕ ಮಾಸ ಸಭಿಕ ಮಹಾಶಯ ಕೋರಿ ಕೊಲ್ಲುವುದೇನೆಂದರೆ ಸ್ವಾಮಿ ನಾನು ನಿಮ್ಮೂರಿಗೆ ಬಂದು ನಿಮ್ಮೂರಿನ ಹುಡಿಗೆ ಕೈ ಕೊಟ್ಟಿದ್ದೇನೆ ಸದ್ಯದಲ್ಲಿ ನನ್ನ ಜೊತೆಯಲ್ಲಿ ಬರುವ ಹಾಗಿಲ್ಲ ಮತ್ತೆಂತದ್ದು ನೋಡಿ ಎಲ್ಲರೂ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ಮದುವೆ ಆಗಿದ್ದೇನೆ ಈಗ ನಾನು ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ನಿಮ್ಮ ಹೆಂಡತಿಯನ್ನೇ ಕರ್ಕೊಂಡು ನನ್ನ ಹೆಂಡತಿ ಉಪ್ಪಿನಕಾಯಿ ಹಾಕಿ ನನ್ನ ಹೆಂಡತಿ ಅಲ್ಲ ಅದು ತಿರುಗಿಸಿ ನನ್ನ ಹೆಂಡತಿ ತಿರುಗಿಸಿ ನನ್ನ ಹೆಂಡತಿ ತಿರುಗಿಸಿ ನೋಡು ನಾನು ನಾನಂದ್ರೆ ನಾನಲ್ಲ ನೀನು ನೀನಂದ್ರ ನೀನಲ್ಲ ನಾನು ಈಗ ತಿರುಗಿಸಿ ಕಳಿಸಿ ನಾನು ನನ್ನ ಹೆಂಡತಿಯನ್ನೇ ಕರ್ಕೊಂಡು ನೀವೆಲ್ಲರೂ ಆಶೀರ್ವಾದ ಮಾಡಿ ಕಳಿಸಿದ್ರೆ ಅಮ್ಮ ಸಂತೋಷ ಪಡಬೇಕಾಗಿತ್ತು ಮಗಳಾಗಿ
ಕಣ್ಣಿನಲ್ಲಿ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ಇದ್ದೀನಿ. ಅಮ್ಮ ಒಳ್ಳೆ ಹರಿಯರನ್ನು ಪಡೆದಿರಂದ್ರೆ ಮಗನನ್ನು ಪಡೆದಂತೆ ಆಗಲಿ, ಕೆಟ್ಟ ಹರಿಯರನ್ನು ಪಡೆದಂತೆ ಮಗನನ್ನು ಪಡೆದಂತೆ ಆಗಲಿ. ಒಳ್ಳೆ ಹರಿಯರಿದ್ದೇನೆ ಏನಾಗಿದೆ ಹೇಳಿ. Thank you.
ಮಾಡಿ ಗಿರಗಿ ಬೀಳು ಅಪ್ಪ
ಅಂತರವೇ ಅಮ್ಮ ಏನು ಅಲ್ಲಿ ಮಾತು ನಿಮಗೆ ಹೇಳಿ
ಹತ್ತು ನಿಲ್ಲಿಸಿದ್ದೇ ತರಮ್ಮ ನಿಮ್ಮ ಓದೋದು ಬಿಟ್ಟಾಗಿ ಸೂರ್ಯಪ್ಪ ಒಮ್ಮೆ ಹಿಂದೆ ಮುಂದೆ ನೋಡಿದ ಮತ್ತೆ ಇವಳಿಗೆ ಉಪಾಯ ಇಲ್ಲ ಮರ್ಯಾದೆ ಮರ್ಯಾದೆ ಬರ್ತೇನೆ ಕಾಲ ಕೊಟ್ಟಮ್ಮ ಕಟ್ಟಗಡೆಗೆ ಸೂರ್ಯಪ್ಪ ಸೋತು ಮಾಡಿ ಅಮ್ಮ ಇವ್ರೆಲ್ಲ ಈಗ ಹೋಗಿ ಹೋದ ಬಳಿಕ ನಮ್ಮ ಮನೆಯಲ್ಲಿ ಹೋಗಿ ಅಲ್ಲಿ ಕೂತ್ರ ಕೂತ್ರ ನೋಡಿ ಕೂತಾರೆ ಆಫೀಸ್ ಅಲ್ಲವರು ನಷ್ಟ ಮಾಡು ಸ್ವಲ್ಪ ಮಂದಿ ಮಾತಾಡಿ ಇದು ತಂಬೆ ಮೂಲತಿ ಮೆಣಸತಿ ಮಸಾಲೆ ದೋಸೆ ಪುಂಡಿ ಗಸಿ ಒಟ್ಟಿಗೆ ತಂಬೆ ರಂಬೆ ಊದುವತಿ ಊರ್ವಶಿ ಮೇಣದತಿ ಅಮ್ಮ ವಿಶಾಚಿ ಅದನ್ನು ನೋಡೋದು ತಕ್ಕದೆ ಗೃತಾಚಿ ಅಷ್ಟಾಗ ಬಂತಲ್ಲ ಅಮ್ಮ ಮಸಾಲ ದೋಸೆ ಹೌದು ಇವಾಗ ಬರ್ತದೆ ಇವತ್ತು ಆಗ ಅವಾಗ ಬೇರೆ ಬೇರೆ ಮಾಡಿ ಕೊಡ್ತಾರೆ ಬಿಡಿಸಲಿಲ್ವಾ ಅದಮ್ಮ ಮಂಜು ಕೋಸಿದ್ರೆ ಇನ್ನೊಂದಿತ್ತು ಹುಂಡಿ ಕಸಿ ಇನ್ನೂ ಯೋಚನೆ ಬಿಟ್ಟು ನಿಮ್ಗೆ ಯಾವಾಗಿಲ್ಲ ಎದ್ದು ಕುಂಜಿ ಕತ್ತಾ ಕೊಲೆಯ ಮತ್ತಮ್ಮ ಅದು ವಿಚಿತ್ರ ಇದು ಆಗಂತು ಅದಕ್ಕೆ ಪ್ರಯತ್ನ ಬಂದು ನಮ್ಮ ರಾಯಿ ಸ್ವಲ್ಪ ಸ್ವಲ್ಪ ಕರಿತು ಆದ್ರೆ ಅವರು ಕುಡಿಯಬೇಕು ಚಂದ ಪಾರಿಸು ಪಾರಿಸು ಕೇಳಿದಮ್ಮ ಒಂದು ಈಗ ನಮ್ಮ ರಾಯ ಸಿನಿಮಾದಲ್ಲಿ ಒಂದು ಸಂತದವ್ರು ಇದ್ದದ್ದೇ ಕಲಮ್ಮ ಬಂದಿಲ್ಲ ಅವರೆಲ್ಲ ಓಡಿದ್ದೇವು ಪತಿಗೆ ನೀ ಮಡಿದೆ ಜಗ
Oh!
Thank you.
Thank you.
ಬಂದು ಪಂಜಾಬಿ
Thank you.
ನಿನ್ನದಂತ ದೈಹಿಕವಾದಂತಹ ಬಲ ಸಾಕಾಗುವುದಿಲ್ಲ, ಬೇಕು ನಿನಗೆ ದೈವ ಬಲ.
ಸ್ಪಷ್ಟವಾದಂತ ಕಾರಣವನ್ನು ಸೇರಿ Thank you.
ಆಗಿದ್ದಾನೆ. ಆತನು ವೀರನು ಶೂರನು ಆಗಿದ್ದಾನೆ. ಬಹಳ ಹರಿತವಾಯಿತು.
ಆತನ ಚಕ್ರಕ್ಕೆ ಆಘಾತವಾಗಿ ನಮ್ಮ ಅಂದಾಮವನ್ನೇ ಕಳೆದುಕೊಂಡಿದ್ದೇವೆ. ನಿರ್ಗತಿಕರಾಗಿ ಗಿರಿ ಕಾನನ ಗುಹ ಗೌರವಗಳಲ್ಲಿ ಅಡಗಿ ಕುಳಿತು ಇಲ್ಲಿಯವರೆಗೆ ಪ್ರಾಣ ರಕ್ಷಣೆಯನ್ನು ಮಾಡಿದ್ದೇವೆ. ಹೊಟ್ಟೆಗೆ ಹಿಟ್ಟಿಲ್ಲದೆ ಕಂಗೆಟ್ಟಿ ಕುಳಿತಿದ್ದಂತಹ ಸಂದರ್ಭ ಶೋಣಿತಾಪುರದಲ್ಲಿ ಸಮರ್ಥ ನಾಯಕನಾಗಿ ಮಾಲಿನ್ಯ ಸುಕುಮಾರನಾದಂತಹ ಮಹಿಷಾಕ್ಯ ಮೇಯುತ್ತಾ ಇದ್ದಾನೆ ಎನ್ನುವ ಹಾಗೆ ತಿಳಿದು ಇಲ್ಲಿಯವರೆಗೆ ಬಂದಿದ್ದೇವೆ. ನಮಗೆ ನೀವೇ ರಕ್ಷಣೆ.
ರೀತಿಯಲ್ಲಿ ಹೊಸ ರೀತಿ ಅಂದ್ರೆ ಸೇರಿ ಮುಂಭಾಗದಲ್ಲಿ ಒಂದು ಕೋಣ ಕೋಣ ಪ್ರಾಣಿ ಸಂಗ್ರಹಾಲಯದ ತಪ್ಪಿಸಿಕೊಂಡು ಬಂದಿದ್ದೆ ಹೇಗೆ ನಾವೆಲ್ಲ ಯೋಚನೆ ಮಾಡಿದ ಹಾಗೆ ಅದ್ರ ಹಾಗೆ ಆಗಲಿಲ್ಲ ಮತ್ತೆ ಮಾತಾಡೋಣ ಮಾತಾಡೋಣ ಹೌದು ವಿಶೇಷವೇ ಹೌದು ಮಹಿಷದಾನವ ಬಂದ ಉದ್ದೇಶ ತಂದೆಯನ್ನು ಕೊಂದ ಸೇಡನ್ನು ತಿರುಗಿಸಿಕೊಳ್ಳುವುದಕ್ಕೆ ಯುವ ಬಂದ ಮತ್ತೆ ಸೇರಿಯಲ್ಲಿ ಏನ ಸ್ವರ್ಗೋಲಕದಲ್ಲಿ ಪೂಜೆ ಉಂಟ ಶಂಕ ಜಾಗಟೆ ಅಂತ ಅದು ಚಿಕ್ಕಸುರಾಸುರ ಬಂದ ಉದ್ದೇಶ ಏನಂತೆ ಇವರಿಗೆ ಸ್ವರ್ಗ ಸ್ವಾಧೀನ ಅವರಿಗೆ ತಂದೆಯನ್ನು ಕೊಂದ ಮಾಡಿ
Thank you.
ಸೋಲಾಗಿ ಹೋಯ್ತಲ್ಲ ಕನಕ ಭವನದಲ್ಲಿ ರಚಿಸಬೇಕಾದ
ಸುಮನಸರ ನೋವಿಗೆ ಕಾರಣನಾಗಿದ್ದಾನೆ, ಸಜ್ಜನರ ಕಣ್ಣೀರಿಗೆ ಕಾರಣನಾಗಿದ್ದಾನೆ. ನೀನೇ
Thank you.
Thank you.
Thank you.
ಕರೆದೆ, ನನ್ನ ವಿರುದ್ಧ ಅವರ ಬಾರಿದೆ. ಯಾರು ನೀವು ಯಾಕೆ ಬಂದೆ? ನನಗೂ ನಿನ್ನ ಮಹಿಳೆಯ Thank you.
Lord!